ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ನಾವು ವಿಜಯಾಂಬಿಕಾ ಅದು ತುಂಬಾ ಅತಿ ಆಯ್ತಪ್ಪ. ಅವಳನ್ನ ಸುಮ್ಮನೆ ಬಿಡಬಾರ್ದಾಗಿತ್ತು. ಯಜಮಾನ್ರಿಗೂ ವಿಜಯಾಂಬಿಕಾ ಮೇಲೆ ಸಖತ್ ಕೋಪ ಬಂದಿತ್ತು. ಏನ್ ಮಾಡೋದು ಸುಬ್ಬು, ಅಪ್ಪ ಅವಳನ್ನ ಅಷ್ಟೊಂದು ನಂಬಿದ್ರು. ಅಪ್ಪಂಗೆ ಬಂದಿದ್ದ ಕೋಪಕ್ಕೆ ಅವಳನ್ನ ಮನೆಯಿಂದ ಆಚೆ ಹಾಕ್ತಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಅವಳನ್ನ ಕ್ಷಮಿಸಿ ದೊಡ್ಡವರಾಗ್ಬಿಟ್ರು. ಆದ್ರೆ ಒಂದ್ ಮಾತಂತೂ ನಿಜ, ಅಪ್ಪನೇ ಹೇಳ್ದಾಗೆ ಅವಳನ್ನ ಇನ್ಯಾವತ್ತೂ ನಂಬಲ್ಲ. ನಂಬಿಕೆ ದ್ರೋಹಿಗಳು ಅಂತವ್ರನ್ನ ನಂಬೋದು ಒಂದೇ, ಹಾಳ್ಬಾವಿಗೆ ಬೀಳೋದು ಒಂದೇ. ವಿಷ ಸರ್ಪ ವಿಜಯಾಂಬಿಕಾ. ಕಾಂತಮ್ಮ, ಯಾಕೆ ಇಷ್ಟೊಂದು ಬೇರ್ತಾ ಇದಾರೆ? ಇಷ್ಟು ಚಳಿಲು ಯಾಕೆ? ಮೈ ಹುಷಾರಿಲ್ವಾ? ನನಗೇನಾಗಿದೆಯಾ ವಿಶಾಲು? ನಾನು ಚೆನ್ನಾಗೇ ಇದ್ದೀನಿ. ವಯಸ್ಸಾಯ್ತು ನೋಡು, ಸ್ವಲ್ಪ ಕನ್ಫ್ಯೂಸನ್ನು. ಚಳಿನೋ ಸೆಕೆನೋ ಒಂದು ಗೊತ್ತಾಗ್ತಿಲ್ಲ. ಬ್ಯಾಡ್ ಬಾಡಿ. ಚಳಿಲಿ ಬೆವರುತ್ತೆ, ಸೆಕೆಲಿ ನಡುಗುತ್ತೆ. ನಾನು ಆರಾಮಾಗಿದ್ದೀನಿ. ನೀವು ಮುಂದುವರ್ಸ್ಕೊಳ್ಳಿ. ಆದ್ರೂ ಆ ವಿಜಯಾಂಬಿಕಾಗೆ ಸ್ವಲ್ಪನೂ ಮನುಷ್ಯತ್ವನೇ ಇಲ್ಲ. ಯಜಮಾನ್ರು ನಮ್ಮ ಅಕ್ಕ ಅಂತ ಎಷ್ಟು ಗೌರವ ಕೊಡ್ತಿದ್ರು, ಪ್ರೀತಿಯಿಂದ ನೋಡ್ಕೋತಿದ್ರು. ಅಂಥವ್ರ ಮೇಲೆ ಈ ತರ ಪಿತೂರಿ ಮಾಡೋದಕ್ಕೆ ಅವ್ರಿಗೆ ಮನ್ಸಾದ್ರೂ ಹೇಗ್ ಬಂತು? ಅದಕ್ಕೆ ಅವಳು ಹೇಳಿರೋ ಕಥೆನೇ ಬೇರೆ ಅತ್ತೆ. MP ಹೆದರ್ಸದ್ನಂತೆ, ಅದಕ್ಕೆ ಇವಳು ಬೇರೆ ದಾರಿ ಇಲ್ಲದೆ ಹೀಗೆಲ್ಲ ಮಾಡ್ಬಿಟ್ಲಂತೆ. ತಪ್ಪಿಸ್ಕೊಳ್ಳಿಕ್ಕೆ ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾ ಇದ್ದಾಳೆ. ನಮ್ಮ ಯಜಮಾನರು ದೇವರಂತವ್ರು, ಸಂಬಂಧಗಳಿಗೆ ಬೆಲೆ ಕೊಡೋರು. ಅದು ಒಂದು ಕಾರಣಕ್ಕೆ ಅವಳು ನಾವು ಕ್ಷಮಿಸಿದರೆ. ನೆನೆಸ್ಕೊಂಡ್ರೆ ಮೈಗೆಲ್ಲ ಬೆಂಕಿ ಇಟ್ಟಂಗ ಆಗುತ್ತಪ್ಪ. ಅವಳು ಇನ್ನೂ ಜೀವಂತವಾಗಿ ಉಳಿಸ್ಬೇಕಾ? ಅಂಥವ್ರನ್ನ ಸುಮ್ಮನೆ ಬಿಡಬಾರ್ದು ಸುಬ್ರಹ್ಮಣ್ಯ. ಮಧ್ಯ ರಸ್ತೆಲಿ ನಿಲ್ಸಿ ಚಪ್ಪಲಿ ಹಾರ ಹಾಕ್ಬೇಕು. ಬರೀ ಇಂಥವ್ರು ಮಾತ್ರ ಅಲ್ಲ, ಇಂಥವ್ರ ಜೊತೆ ಸೇರ್ಕೊಂಡು ಕುಮ್ಮಕ್ ಕೊಡ್ತಾರಲ್ಲ, ಅವ್ರನ್ನ ಸೇರಿಸಿ ಚಪ್ಪಲಿ ಹಾರ ಹಾಕಿ ಮೆರವಣಿಗೆ ಮಾಡಿಸ್ಬೇಕು. ಆತಮ್ಮರೇ, ಏನಾಯ್ತು? ಸೊಳ್ಳೆ ಎಮ್ಮಿದ್ದಂಗೆ ಸೊಳ್ಳೆ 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 ಕಡಿತ. ನೀವು ಮುಂದುವರ್ಸ್ಕೊಳ್ಳಿ. ದೇವ್ರೆ, ಕಾಸಿನ ಆಸೆಗೆ ಆ ವಿಜಯಾಂಬಿಕಾ ಹೇಳ್ದಂಗೆಲ್ಲ ಕೇಳಿ ಲಾಕ್ ಆಗ್ಬಿಡ್ತಿದ್ನಲ್ಲಪ್ಪ. ಹಾದಿ ಬಿದ್ದಿಲಿ ಚಪ್ಪಲಿ ಏಟ್ ತಿನ್ಬೇಕಾಗ್ತಿದ್ದಲ್ಲ. ದೇವ್ರೆ, ನೀನ್ ದೊಡ್ಡವನು. ನಾನು ಈ ಸೀನಲ್ಲೇ ಇಲ್ಲ. ಅಕಸ್ಮಾತ್ ನಾನು ಅವ್ರ ಜೊತೆ ಸೇರಿದ್ದೆ ಅಂತ ಇವ್ರು ಯಾರಿಗಾದ್ರೂ ಗೊತ್ತಾದ್ರೆ ನನ್ನ ಕತೆ ಅಷ್ಟೇ. ಅಲ್ಲ ಕಣಸುದು, ಆ MP ತಪ್ಪು ಮಾಡ್ದಲ್ಲ, ಅವನಿಗೇನು ಮಾಡೋದಿಲ್ವಾ? ಯಾಕೆ ಮಾಡಲ್ಲಪ್ಪ? ಆ MP ಗೆ ಜೈಲೂಟ ಫಿಕ್ಸು. ಇಷ್ಟೊದ್ಗಾಗ್ಲೇ ಪೊಲೀಸು ಕಾರದ ಪುಡಿ ಹರಿತಾ ಇರ್ತಾರೆ. ಯಜಮಾನ್ರ ವಿರುದ್ಧ ಯಾರೇ ಪಿತೂರಿ ಮಾಡಿದ್ರು ಅವ್ರಿಗೆ ಅದೇ ಗತಿನೇ, ಅವ್ರ ಜೀವನ ನರ್ಕನೇ. ಹೋಗ್ಲಿ ಬಿಡಪ್ಪ ಕಾರ್ತಿಕೇಯ. ಶ್ರಾವಣಿ ಸುಬ್ರಹ್ಮಣ್ಯ.